ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ರೈಲ್ವೆ ಪಟ್ಟಿಗೆ ಬಂದಿದ್ದೇವೆ. ಇಲ್ಲಿ ಏನು ಮಾಡ್ತೇನೆ ಅಂದರೆ, ಇವತ್ತು ನನ್ನ ಹತ್ರ ಒಂದು ಗಡಿಯಾರ ಉಂಟು. ಇದನ್ನು ರೈಲ್ವೆ ಪಟ್ಟಿಯಲ್ಲಿ ನಾವು ಇಡ್ತೇವೆ. ಇದರ ಮೇಲೆ ರೈಲು ಹೋದಾಗ ಯಾವ ಥರ ಫೀಸ್ ಆಗ್ತದೆ ಅಂತ ನೋಡುವ. ಗೈಸ್, ನಾವು ತಡ ಮಾಡೋದು ಬೇಡ, ಆದಷ್ಟು ಬೇಗ ಸೆಟಪ್ ಮಾಡಿಡುವ ರೈಲು ಬರೋಕ್ಕಿಂತ ಮುಂಚೆ. ರೈಲು ಎಷ್ಟು ಗಂಟೆಗೆ ಬರ್ತದೆ ಅಂತ ಗೊತ್ತಿಲ್ಲ. ಅಲ್ಲಿ ತನಕ ಹೋಗ್ಬೇಕು ಮಾರೆ. ತುಂಬಾ ಬಿಸಿಲುಂಟು. ಈ ಬಿಸಿಲಲ್ಲಿ ನನಗೆ ನಡೆದಂದರೆ ಆಗೋದಿಲ್ಲ. ಆದರೆ ಏನು ಮಾಡೋದು, ವೀಡಿಯೋ ಮಾಡಬೇಕಲ್ಲ, ಅದಕ್ಕೋಸ್ಕರ ಬಂದಿದ್ದೇನೆ. ಜಾಕೆಟ್ ಹಾಕೊಂಡಂತೂ ತುಂಬ ಶೆಕೆ ಆಗ್ತುಂಟು ನನಗೆ. ಏನು ಮಾಡ್ತಪ್ಪ. ಗಾಯ್ಸ್, ರೈಲ್ ಬರುವ ಸೌಂಡ್ ಕೇಳ್ತಾ ಉಂಟು. ನಾವು ಬೇಗನೆ ಈ ಪ್ಲೇಸಲ್ಲಿ ಸೆಟ್ ಮಾಡಿಡುವ. ಗಾಯ್ಸ್, ಇದು ಗಟ್ಟಿನೆಲ್ಲ ಸ್ವಲ್ಪ ಫೇಕಿಗೆ ಹಾಕುವ, ರೈಲ್ ಬರುವಾಗ ಬಿದ್ದೋಗ್ಬೋದು. ಫೇಕಿಗೆ ಹಾಕಿಟ್ಟಿದ್ದೇವೆ. ಗಾಯ್ಸ್, ಗಡಿಯಾರದಲ್ಲಿ 11:15 ಆಗಿದೆ ಗಂಟೆ. ನೋಡುವ ಯಾವ ಥರ ಪುಡಿ ಆಗ್ತದಂತ. ನೀವು ನೋಡಿರ್ಬೋದು, ಇದೇ ಪ್ಲೇಸಲ್ಲಿ ನಾನು ಗಡಿಯಾರ ಇಟ್ಟಿದ್ದೆ. ಅದರದ್ದು ಯಾವುದೇ ಚೂರುಗಳು ಕಾಣ್ತಿಲ್ಲ. ನೋಡಿ ಗಾಯ್ಸ್, ಯಾವ ಥರ ಸ್ಪೀಡಲ್ಲಿ ಬಂದಿರ್ಬೋದು. ಒಂದೊಂದು ಪೀಸ್ ಕಾಣ್ತಿಲ್ಲ. ಗಾಯ್ಸ್, ನೋಡಿದ್ರಲ್ಲ ಗಡಿಯಾರದ ಮೇಲೆ ಟ್ರೈನ್ ಹೋಗಿದಾಗ ಯಾವ ಥರ ಪೀಸ್ ಆಯ್ತಂತ. ಹಾಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಗಳ ಜೊತೆ ನಾವು ಬರ್ತಾ ಇರ್ತೇವೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗನೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಬಾಯ್ ಬಾಯ್.